ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ವೆಲ್ಕಮ್ ಬ್ಯಾಕ್ ಟು ಚೇತನ ವ್ಲಾಗ್ಸ್. ಗುಂಡ ಇವತ್ತು ಬೆಳಗ್ಗೆ ಎದ್ಬಿಟ್ಟು ಕುತ್ಕೊಂಡಿದ್ದಾನೆ. ಹಂಗೆ ಬರ್ಪಿಂಗ್ ಮಾಡಿಸ್ಬೇಕು. ಈ ಥರ ಹಾಲು ಕೊಡ್ಮೇಲೆ ಒಂದ್ಸರಿ ಈ ಥರ ಹಿಂಗೆ ಹಾಕ್ಕೊಂಡು ಈ ಥರ ತೆಗ್ಸ್ಬೇಕು. ಈ ಥರ ಅದಕ್ಕೆ ಕುಂಡ್ರಿಸ್ಕೊಂಡಿದ್ದೀನಿ ಈ ಥರ. ಇಲ್ಲ ಬಿಡಪ್ಪ, ಇಲ್ಲ ಬಿಡಮ್ಮ. ಈ ಥರ ಮಾಡಿಸಿದ್ರೆ ಅಳಲ್ಲ ಅವನು. ಆಮೇಲೆ ಚೆನ್ನಾಗಿ ಹಾಲು ಕೊಡ್ದಿರೋದು ಕರಗುತ್ತೆ. ಅದಕ್ಕೆ ಈ ಥರ ಮಾಡಿಸ್ತಾ ಇರ್ತೀವಿ. ಯಾವಾಗಾದರೂ ಹಾಲು ಕುಡಿದ್ಮೇಲೆ ಮಾರ್ನಿಂಗು ಮತ್ತು ದಿನಕ್ಕೊಂದು 10 ಸರಿ ಹಾಲು ಕುಡಿತಾನೆ. ಅವಾಗೆಲ್ಲ ಈ ಥರ ಬರ್ಪಿಂಗ್ ಮಾಡಿಸ್ಬೇಕು, ತೆಗಿಸ್ಬೇಕು. ಗುಂಡಲಿ ಗುಡ್ ಮಾರ್ನಿಂಗ್, ಹಾಯ್ ಫ್ರೆಂಡ್ಸ್ ಅಂತ ಹೇಳಪ್ಪ. ಹಾಯ್ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಇವಾಗ ಬೆಳಗ್ಗೆ ಬೇಗ ಎದ್ಬಿಡ್ತಾನೆ. ಇವಾಗ 8 ಗಂಟೆಗೆ ಎದ್ದಿದ್ದಾನೆ. ಇವಾಗ ಹಾಲು ಕುಡ್ದು ಇವಾಗ ಮಲ್ಕೊಂಡ್ರೆ 3 ಅವರ್ ಎದ್ದಾಳಲ್ಲ. ಒಂದೊಂದ್ಸರಿ ಅವನು ಯಾವಾಗಾದರೂ ಹೊಟ್ಟೆ ತುಂಬಿಲ್ಲ ಅಂದರೆ ಮಾತ್ರ ಕಾಟ ಮಾಡೋದು. ಹೊಟ್ಟೆ ಚೆನ್ನಾಗಿ ತುಂಬಿದ್ರೆ ಚೆನ್ನಾಗಿರ್ತಾನೆ. ಇವಾಗ ಬೇಸಿಗೆ ಕಾಲ, ಸೆಕೆ ಆಗಿಬಿಡುತ್ತೆ ಒಂದ್ಸರಿ ಗುಂಡಂಗೆ. ನೈಟ್ ಟೈಮ್ ಮಾತ್ರ ರೂಮಲ್ಲೇ ಮಲ್ಕೊತಾನೆ. ಹಗ್ಲತ್ತು ಜೋಲಿಲಿ ಹಾಕ್ತೀವಿ. ಹಗ್ಲತ್ತು ಬೆಚ್ಚಗಿರುತ್ತಲ್ಲ, ಹಂಗಾಗಿ ಈ ಥರ ಒಂದು ಸ್ವಲ್ಪ ಹೊತ್ತು ಈ ಥರ ಕುಂಡ್ರಿಸ್ಕೊಂಡು ಈ ಥರ ಮಾಡಿದ್ರೆ ಹಾಲು ಕುಡ್ದಿರೋದೆಲ್ಲ ಚೆನ್ನಾಗಿ ಕರಗುತ್ತೆ, ಚೆನ್ನಾಗಿ ಇಳ್ಕೊಳುತ್ತೆ ಬಾಡಿಗೆಲ್ಲ. ಅದೇನಪ್ಪ, ಸಮಾಧಾನವಾಗಿ ಇರ್ತಾನೆ ಗುಂಡ ಬೇಬಿ, ಬಂಗಾರಿ ಬೇಬಿ, ಜಾಣ ಮರಿ, ಜಾಣ ಮರಿ. ಜಾಣ ಮರಿ, ಜಾಣ ಮರಿ, ಪಾಪ ಮರಿ, ಗುಂಡ ಮರಿ, ಗುಂಡ ಮರಿ, ಗುಂಡಲಿ, ಗುಂಡು. ಎಂತ ಗುಂಡು ಇದು ಬೇಬಿ? ನಮ್ಮ ಗುಂಡ ಬೇಬಿಗೆ 1.5 ತಿಂಗಳು ಇವಾಗ. ಎಲ್ಲರೂ ಕಮೆಂಟ್ ಮಾಡ್ತಿರ್ತೀರಲ್ಲ, ಎಷ್ಟು ತಿಂಗಳು ನಿಮ್ಮ ಪಾಪುಗೆ ಅಂತ. ನಮ್ಮ ಗುಂಡ ಬೇಬಿಗೆ 1.5 ತಿಂಗಳು ಆಯಿತು. ಅಲ್ಲೇನಪ್ಪ, 1.5 ತಿಂಗಳು ಆಯ್ತಾ ನಿಮಗೆ? 1.5 ತಿಂಗಳು ಆಯಿತು ನಮ್ಮ ಗುಂಡ ಬೇಬಿಗೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚೇತನ ಆರ್ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಆಗಿ. ಚೇತನ ಆರ್ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಚೇತನ ಆರ್ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.